ಹಾಯ್ ಗೈಸ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಆರ್ ಜಿ. ಫ್ರೆಂಡ್ಸ್, ಇವತ್ತು ನಾನು ನಿಮಗೆಲ್ಲ ಒಂದು ಬೆಸ್ಟ್ ಅಪ್ಲಿಕೇಶನ್ ಬಗ್ಗೆ ತಿಳಿಸ್ಕೊಡೋಕೆ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಅಪ್ಲಿಕೇಶನ್ ಹೆಸರು ಬಂದುಬಿಟ್ಟು ಸಿನಿ ಡಬ್ಸ್. ಈ ಅಪ್ಲಿಕೇಶನ್ ಬಗ್ಗೆ ನಾನು ಯಾಕಪ್ಪ ವಿಡಿಯೋ ಮಾಡ್ತಾಯಿದ್ದೀನಿ ಅಂದರೆ, ಇದು ಸಿನಿಮಾಗೆ ರಿಲೇಟೆಡ್ ಆದಂತಹ ಅಪ್ಲಿಕೇಶನ್. ಅದಕ್ಕೋಸ್ಕರ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಈ ವಿಡಿಯೋನ ಪೂರ್ತಿಯಾಗಿ ನೋಡಿ ನಿಮಗೆ ಒಂದು ಒಳ್ಳೆ ಅಪ್ಲಿಕೇಶನ್ ಬಗ್ಗೆ ತಿಳ್ಕೊಂಡೆ ಅಂತ ಅನಿಸುತ್ತೆ. ಹಾಗಾಗಿ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ನೀವು ನಮ್ಮ ಚಾನಲ್ಗೆ ಹೊಸಬ್ರಾಗಿದ್ದರೆ ಈಗಲೇ ಕೆಳಗೆ ಕಾಣ್ತಿರೋ ರೆಡ್ ಕಲರ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ನ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಬರೋ ಬೆಲ್ ಐಕನ್ ಮೇಲೆ ಒತ್ತಿದ್ರೆ ನಾನೇ ಅದೇ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ಫಸ್ಟ್ ನಿಮಗೆ ಬರುತ್ತೆ ಅಂತ ಹೇಳ್ತಾ ವಿಡಿಯೋ ಶುರು ಮಾಡೋಣ, ಬನ್ನಿ. ಈಗ ನಿಮಗೆ ಈಗ ಒಳ್ಳೊಳ್ಳೆ ಫಿಲಮ್ಸ್ ಎಲ್ಲ ರಿಲೀಸ್ ಆಗ್ತಾ ಇದ್ದಾವೆ. ಪ್ಯಾನ್ ಇಂಡಿಯಾ 5 ಲ್ಯಾಂಗ್ವೇಜಸ್, ಆಮೇಲೆ ಅದಕ್ಕಿಂತ ಹೆಚ್ಚಿಗೆ ಲ್ಯಾಂಗ್ವೇಜಲ್ಲೂ ರಿಲೀಸ್ ಆಗ್ತಾ ಇದ್ದಾವೆ. ಹಾಗಾಗಿ ನಿಮ್ಮ ಹತ್ತಿರದ ಚಿತ್ರಮಂದಿರಗಳಲ್ಲಿ ನಿಮಗೆ ಇಷ್ಟವಾದಂತಹ ಲ್ಯಾಂಗ್ವೇಜಲ್ಲಿ ಸಿನಿಮಾ ರಿಲೀಸ್ ಆಗಿರಲ್ಲ. ಅಂದರೆ ಈಗ ಉದಾಹರಣೆಗೆ ನಿಮಗೆ ಕನ್ನಡ ಇಷ್ಟ ಆಗಿರ್ಬೋದು, ತೆಲುಗು ಇಷ್ಟ ಆಗಿರ್ಬೋದು, ತಮಿಳು ಇಷ್ಟ ಆಗಿರ್ಬೋದು, ಅಥವಾ ಹಿಂದಿನೇ ಇಷ್ಟ ಆಗಿರ್ಬೋದು, ಅಥವಾ ಇಂಗ್ಲೀಷ್ ಇಷ್ಟ ಆಗಿರ್ಬೋದು, ಅಂಥ ಟೈಮಲ್ಲಿ ನಿಮಗೆ ಕನ್ನಡದಲ್ಲಿ ನೋಡಬೇಕು ಈ ಸಿನಿಮಾ ಕನ್ನಡದಲ್ಲೂ ರಿಲೀಸ್ ಆಗುತ್ತೆ ಅಂತ ಹೇಳಿ ಟ್ರೈಲರ್ ಬಿಟ್ಟಿರ್ತಾರೆ. ಓ, ಕನ್ನಡದಲ್ಲೂ ರಿಲೀಸ್ ಆಗುತ್ತೆ, ನಾನು ಫಿಲಮ್ ನೋಡಬೇಕು ಅಂತ ಹೋಗ್ತೀರಾ. ಕನ್ನಡದಲ್ಲಿ ಫಿಲಮಿಂದು ಇದೇ ಇರಲ್ಲ. ಹಾಗಾಗಿ ನಿಮಗೆ ಈ ಅಪ್ಲಿಕೇಶನ್ ಮುಖಾಂತರ ನೀವು ನಿಮಗೆ ಇಷ್ಟವಾದಂತಹ ಲ್ಯಾಂಗ್ವೇಜಲ್ಲಿ ನಿಮಗೆ ಎಲ್ಲಿ ಬೇಕು ಅಂದರೆ, ನೀವು ಯಾವುದೇ ಪ್ರದೇಶದಲ್ಲಿದ್ದರೂ ಆ ಲ್ಯಾಂಗ್ವೇಜಿಂದ ನಿಮಗೆ ಇಷ್ಟವಾದಂತಹ ಲ್ಯಾಂಗ್ವೇಜಿನ ಸಿನಿಮಾನ ನೋಡಿ ಎಂಜಾಯ್ ಮಾಡ್ಬೋದು. ಅದು ಈ ಅಪ್ಲಿಕೇಶನ್ ಥಿಯೇಟ್ರಲ್ಲಿ ಮಾತ್ರ ವರ್ಕ್ ಆಗುತ್ತೆ. ನೋಟಿಸ್ ಮಾಡ್ಕೊಳ್ಳಿ, ಈ ಅಪ್ಲಿಕೇಶನ್ ನೀವು ಥಿಯೇಟ್ರಲ್ಲಿ ಒಳಗಿದ್ದರೆ ಮಾತ್ರ ವರ್ಕ್ ಆಗೋದು. ಸೌಂಡ್ ಟ್ರ್ಯಾಕ್ ಇರುತ್ತೆ, ಆದರೆ ಅದು ಕೇಳಿಸ್ಕೊಳಕ್ಕೆ ಬರಲ್ಲ. ಸಿನಿಮಾ ರನ್ ಆಗ್ತಾ ಇರಬೇಕು, ಹಾಗೆ ನಿಮ್ಮ ಮೊಬೈಲ್ ಅದಕ್ಕೆ ಸಿಂಕ್ ಆಗಿ ಪ್ಲೇ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಹಾಗೆ ಸುಮ್ಮನೆ ಎಲ್ಲಿ ಬೇಕಲ್ಲಿ ಕೂತ್ಕೊಂಡು ನಾವು ಸಿನಿಮಾನ ನೋಡಲಿಲ್ಲ ಅಂದ್ರೆ ಪರವಾಗಿಲ್ಲ, ಆಡಿಯೋ ಕೇಳಿಸ್ಕೊಂಡು ಎಂಜಾಯ್ ಮಾಡ್ತೀನಿ ಅಂತಂದರೆ ಆಗಲ್ಲ. ಸಿನಿಮಾ ಥಿಯೇಟ್ರಲ್ಲಿ ನೀವು ಇರಬೇಕು. ಹಾಗಾಗಿ ಅದು ಲೊಕೇಶನ್ ಪರ್ಮಿಷನ್ಸ್ ಎಲ್ಲ ಕೇಳ್ತವೆ. ಈ ವಿಡಿಯೋ ಪೂರ್ತಿ ನೋಡಿ ನಿಮಗೆ ಅರ್ಥ ಆಗುತ್ತೆ ಅಂತ ಹೇಳ್ತಾ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನಿಮ್ಮ ಮೊಬೈಲ್ನಲ್ಲಿ ಪ್ಲೇ ಸ್ಟೋರ್ ಇರುತ್ತಲ್ಲ, ಪ್ಲೇ ಸ್ಟೋರ್ನ ಓಪನ್ ಮಾಡಿಕೊಂಡು ಪ್ಲೇ ಸ್ಟೋರ್ನಲ್ಲಿ ಸರ್ಚ್ ಬಾರ್ನಲ್ಲಿ ಸಿನಿ ಡಬ್ಸ್ ಅಂತ ಸರ್ಚ್ ಮಾಡಬೇಕು. ಫಸ್ಟಿಗೆ ಬರುತ್ತಲ್ಲ ಫಸ್ಟ್ ಅಪ್ಲಿಕೇಶನ್ನ, ಡಬ್ಸ್ ವರ್ಕ್ ಮೊಬೈಲ್ ಪ್ರೈವೇಟ್ ಲಿಮಿಟೆಡ್ ಅಂತ ಇದೆಯಲ್ಲ, ಆ ಅಪ್ಲಿಕೇಶನ್ನ ಡೌನ್ಲೋಡ್ ಮಾಡ್ಕೊಳ್ರಿ. ಅಪ್ಲಿಕೇಶನ್ ಡೌನ್ಲೋಡ್ ಮಾಡಿದ್ಮೇಲೆ ಅಪ್ಲಿಕೇಶನ್ ಇನ್ಸ್ಟಾಲ್ ಆದಮೇಲೆ ನಿಮಗೆ ಓಪನ್ ಅಂತ ಕೇಳುತ್ತೆ, ಓಪನ್ನ ಕೊಡಿ. ಓಪನ್ ಕೊಟ್ಟಮೇಲೆ ಆ್ಯಪ್ನ ಇಂಟರ್ಫೇಸ್ ಈ ಥರ ಬರುತ್ತೆ. ನೀವು ಇದಕ್ಕೆ ಫೋನ್ ನಂಬರ್, ಇಮೇಲ್ ಅಡ್ರೆಸ್ ಅಥವಾ ಫೇಸ್ಬುಕ್, ಗೂಗಲ್ ಇದಿಷ್ಟರೊಳಗೆ ಯಾವುದರಿಂದನಾರ ಲಾಗಿನ್ ಆಗ್ಬೋದು. ಲಾಗಿನ್ ಆದಮೇಲೆ ಲಾಗಿನ್ ಆಗಬೇಕಾಗುತ್ತೆ. ಲಾಗಿನ್ ಆಗಿ ಲಾಗಿನ್ ಆದಮೇಲೆ ಎನೇಬಲ್ ಮೈಕ್ರೋಫೋನ್ ಕೇಳುತ್ತೆ, ಎಸ್ ಕೊಡಿ. ಲೊಕೇಶನ್ ಕೇಳುತ್ತೆ, ನಾನು ಹೇಳಿದ್ನಲ್ಲ ಥಿಯೇಟ್ರಲ್ಲಿ ಅದು ಅಪ್ಲಿಕೇಶನ್ ಇದನ್ನು ತಿಳ್ಕೊಳುತ್ತೆ, ನೀವು ಎಲ್ಲಿದ್ದೀರಾ, ಯಾವ ಲೊಕೇಶನಲ್ಲಿದ್ದೀರಾ ಅಂತ. ಇದಿಷ್ಟು ಅಪ್ಲಿಕೇಶನ್ಗೆ ಪರ್ಮಿಷನ್ ಕೇಳುತ್ತಲ್ಲ, ಎಲ್ಲ ಅಪ್ಲಿಕೇಶನ್ ಪರ್ಮಿಷನ್ ಕೊಟ್ಟಮೇಲೆ ಅದು ಓಪನ್ ಆಗುತ್ತೆ, ತೋರಿಸುತ್ತೆ. ಯುವರ್ ಚೇಂಜ್ ಯುವರ್ ಲೊಕೇಶನ್ ಫ್ರಮ್ ಹಿಯರ್, ಸೆಲೆಕ್ಟ್ ಮೂವಿ ಯು ವಾಂಟ್ ಟು ವಾಚ್ ಅಂತೆಲ್ಲ ತೋರಿಸುತ್ತೆ. ಈಗ ಸದ್ಯ ಅವರು ಜುಲೈ 1ನೇ ತಾರೀಕಿಂದ ಈ ಅಪ್ಲಿಕೇಶನ್ ಲಾಂಚ್ ಮಾಡಿದ್ದಾರೆ. ರಾಕೆಟ್ ಸಿನಿಮಾ ಲಾಂಚ್ ಆಗಿತ್ತಲ್ಲ, ಆವಾಗಿಂದ ಈ ಅಪ್ಲಿಕೇಶನ್ ಲಾಂಚ್ ಮಾಡಿದ್ದಾರೆ. ಈ ಅಪ್ಲಿಕೇಶನ್ ಒಂದು ಬೆಸ್ಟ್ ಅಪ್ಲಿಕೇಶನ್ ಅಂತಂದು ಹೇಳ್ಬೋದು. ನಿಮಗೆ ಯಾವ ಲ್ಯಾಂಗ್ವೇಜಲ್ಲಿ ಬೇಕಂದರೆ ಸಿನಿಮಾ ನೋಡೋದಕ್ಕೆ ಯೂಸ್ ಆಗೋದಂತಹ ಅಪ್ಲಿಕೇಶನ್ ಇದು. ವಿಕ್ರಾಂತ್ ತ್ರೋಣ ಇದೆ, ಹಾಗಾಗಿ ನಿಮಗೆ ಈ ವಿಡಿಯೋ ಮೂಲಕ ಅಂತ ತಿಳಿಸ್ತಿದ್ದೀನಿ. ನೀವು ಯಾವುದೇ ದೇಶದಲ್ಲಿರಿ, ಎಲ್ಲೇ ಇರಿ, ನಿಮಗೆ ಕನ್ನಡದಲ್ಲಿ ಸಿನಿಮಾ ನೋಡಬೇಕಾ, ತಕ್ಷಣ ಈ ಆ್ಯಪ್ ಡೌನ್ಲೋಡ್ ಮಾಡ್ಕೊಳ್ಳಿ. ಡೌನ್ಲೋಡ್ ಮಾಡಿಕೊಂಡು ಅಪ್ಲಿಕೇಶನ್ ಮೇಲೆ ಓಪನ್ ಮಾಡಿ. ಇನ್ನು ಸೌಂಡ್ ಟ್ರ್ಯಾಕ್ಸ್ ಇನ್ನೂ ಬಿಟ್ಟಿಲ್ಲ ಅವರು, ಸಿನಿಮಾ ರಿಲೀಸ್ ಆದಮೇಲೆ ಸೌಂಡ್ ಟ್ರ್ಯಾಕ್ಸ್ ಬಿಡ್ತಾರೆ. 28ನೇ ತಾರೀಕು ರಿಲೀಸ್ ಆಗುತ್ತಲ್ಲ, 28ನ ನಂತರ ಬಿಡ್ತಾರೆ, ಇಲ್ಲಾಂದರೆ 27ನೇ ತಾರೀಕಿಗೆ ನೈಟ್ ಬಿಡ್ಬೋದು. ನೈಟ್ ಬಿಟ್ಟರು ಅಂದರೆ ನೀವು ಡೌನ್ಲೋಡ್ ಮಾಡಿಕೊಂಡು ಸೌಂಡ್ ಟ್ರ್ಯಾಕ್ನ ಡೌನ್ಲೋಡ್ ಮಾಡಿಕೊಂಡು ಥಿಯೇಟ್ರೊಳಗೆ ಹೋಗಿ ಆನ್ ಮಾಡ್ಕೊಂಬಿಟ್ರೆ ಸಾಕು, ನಿಮಗೆ ನಿಮ್ಮ ಇಷ್ಟ ಬಂದಂತಹ ಲ್ಯಾಂಗ್ವೇಜಲ್ಲಿ ಸಿನಿಮಾ ನೋಡಿ ಎಂಜಾಯ್ ಮಾಡ್ಬೋದು. ಇಯರ್ಫೋನ್ ಹಾಕ್ಕೊಂಡು ಯೂಸ್ ಮಾಡಬೇಕು, ಹಂಗೆ ಹಾಕ್ಕೊಂಡು ಕೇಳ್ತೀನಿ ಅಂದರೆ ಕೇಳೋಕ್ಕೆ ಬರಲ್ಲ, ಇಯರ್ಫೋನ್ ಕನೆಕ್ಟ್ ಮಾಡ್ಕೋಬೇಕು. ವಿಕ್ರಾಂತ್ ರೋಣ ಟೀಸರ್ ಬಿಟ್ಟಿದ್ರಲ್ಲ, ಟೀಸರ್ ಹಿಂದಿದೆ ನೋಡಿ, ಗೆಟ್ ಸೌಂಡ್ ಟ್ರ್ಯಾಕ್ ಅಂತ ಈ ಥರ ತೋರಿಸುತ್ತೆ. ಆ ಗೆಟ್ ಸೌಂಡ್ ಟ್ರ್ಯಾಕ್ ಮೇಲೆ ಕ್ಲಿಕ್ ಮಾಡಿದರೆ ನಿಮ್ಗೆ ಯಾವ ಲ್ಯಾಂಗ್ವೇಜ್ ಬೇಕು ಅಂತ ಕೇಳುತ್ತೆ. ಈಗ ಸದ್ಯ ಇದು 6 ಲ್ಯಾಂಗ್ವೇಜಲ್ಲಿ ಬರ್ತಾ ಇರೋದ್ರಿಂದ 6 ಲ್ಯಾಂಗ್ವೇಜನ್ನು ತೋರಿಸ್ತಾ ಇದೆ. ಗೆಟ್ ಸೌಂಡ್ ಟ್ರ್ಯಾಕ್ ಮೇಲೆ ಕ್ಲಿಕ್ ಮಾಡಿ ಡೌನ್ಲೋಡ್ ಮಾಡ್ಕೋಬೇಕಾಗುತ್ತೆ. ಡೌನ್ಲೋಡ್ ಮಾಡ್ಕೊಂಡ್ರೆ ನಿಮಗೆ ಬೆನಿಫಿಟ್ ಏನಪ್ಪ ಅಂದರೆ, ಸಿನಿಮಾ ಒಳಗೆ ಹೋದ್ಮೇಲೆ ನೀವು ಡೌನ್ಲೋಡ್ ಮಾಡ್ಕೊತ ಕೂತು ಸಿನಿಮಾ ಅಲ್ಲೇ ಓಡ್ತಾ ಇರುತ್ತೆ, ನಿಮಗೆ ಏನಪ್ಪ ಇದು ಈ ಥರ ಆಗ್ತಾಯಿದೆ ಅಂತ ಅನ್ಕೋಬಾರ್ದು ಅಂತ ಹೇಳ್ತಾ ಮುಂಚೆನೇ ಡೌನ್ಲೋಡ್ ಮಾಡ್ಕೊಂಬಿಡಿ. ಗೆಟ್ ಸೌಂಡ್ ಟ್ರ್ಯಾಕ್ ಮೇಲೆ ಕ್ಲಿಕ್ ಮಾಡಿ ಡೌನ್ಲೋಡ್ ಮಾಡ್ಕೊಂಬಿಟ್ರೆ ಅಲ್ಲಿ ಒಳಗೆ ಹೋದ್ಮೇಲೆ ಸಿಂಕ್ ಆಗಿ ಪ್ಲೇ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಇದು ಡೌನ್ಲೋಡ್ಸ್ ಆದವೆಲ್ಲ ಇಲ್ಲಿ ಕೆಳಗೆ ಡೌನ್ಲೋಡ್ ಅಂತ ತೋರಿಸ್ತಾಯಿದಲ್ಲ, ಇಲ್ಲಿ ಡೌನ್ಲೋಡ್ ಲಿಸ್ಟಲ್ಲಿ ತೋರಿಸುತ್ತೆ ಮೈ ಡೌನ್ಲೋಡ್ಸ್ ಅಂತ. ಅಪ್ಲಿಕೇಶನ್ ಏನು ಮಾಡುತ್ತೆ ಅಂದರೆ, ನೀವು ಯಾವ ಥಿಯೇಟ್ರಲ್ಲಿ ಇದ್ದೀರಾ ಅದು ಪ್ಲೇ ಮಾಡೋಕ್ಕೆ ಕ್ಲಿಕ್ ಮಾಡ್ತಿರಲ್ಲ, ಆವಾಗ ನೀವು ಯಾವ ಥಿಯೇಟ್ರಲ್ಲಿ ಇದ್ದೀರಾ
ಅದಕ್ಕೆಲ್ಲ ಅದೆಲ್ಲ ಅಪ್ಲಿಕೇಶನ್ಗೆ ಲೋಡ್ ಮಾಡಿರ್ತಾರೆ. ಹಾಗಾಗಿ ಅವರು ಅಪ್ಲಿಕೇಶನ್ ಕೇಳುತ್ತೆ ನಿಮಗೆ ಯಾವ ಥಿಯೇಟ್ರಲ್ಲಿದ್ದೀರಾ ಎಲ್ಲಿದ್ದೀರಾ ಅಂತ. ಅದು ನೀವು ಕ್ಲೀನಾಗಿ ಅಡ್ಜಸ್ಟ್ ಮಾಡಿಕೊಂಡು ಆ ಥಿಯೇಟ್ರೊಳಗೆ ಇಯರ್ಫೋನ್ ಹಾಕ್ಕೊಂಡು ಇದನ್ನು ಗೆಟ್ ಪ್ಲೇ ಸೌಂಡ್ ಟ್ರ್ಯಾಕ್ ಮೇಲೆ ಕ್ಲಿಕ್ ಮಾಡಿದರೆ ಸಿನಿಮಾ ಅಲ್ಲಿ ಸ್ಕ್ರೀನ್ ಮೇಲೆ ಹೋಗ್ತಾ ಇರುತ್ತೆ. ನೀವು ಇಲ್ಲಿಂದ ಏರಲ್ಲಿ ನಿಮಗೆ ಇಷ್ಟವಾದಂತಹ ಲ್ಯಾಂಗ್ವೇಜಲ್ಲಿ ಕೇಳ್ಬೋದು. ಅದು ಒಂದು ಒಳ್ಳೆ ಬೆನಿಫಿಟ್ ಇದು. ನಮ್ಮೂರಲ್ಲಿ ನಮಗೆ ಇಷ್ಟವಾದಂಥ ಲ್ಯಾಂಗ್ವೇಜಲ್ಲಿ ಸಿನಿಮಾ ರಿಲೀಸ್ ಆಗಿಲ್ಲ, ಸಿನಿಮಾಗೇನು ಹೋಗೋದು ಬಿಡುಗುರು ಅಂತೇಳಿ ಅಂದ್ಕೊಳೋರಿಗೆ ಇದು ಒಳ್ಳೆ ಅಪ್ಲಿಕೇಶನ್ ಅಂತಂದೇ ಹೇಳ್ಬೋದು. ಓಕೆನಾ? ಈ ಅಪ್ಲಿಕೇಶನ್ ಬಗ್ಗೆ ನಿಮ್ಗೆ ಏನು ಅನ್ನಿಸ್ತು? ಸಿನಿಮಾ ರಿಲೀಸ್ ಆಗುತ್ತಲ್ಲ ವಿಕ್ರಾಂತ್ ರೋಣ, ಆದಮೇಲೆ ನಾನು ಒಂದು ಸಲ ಟ್ರೈ ಮಾಡಿ ಚೆಕ್ ಮಾಡಿ ನಿಮಗೆ ತಿಳಿಸ್ಕೊಡ್ತೀನಿ. ಸಿನಿಮಾ ರಿಲೀಸ್ ಆದಮೇಲೆ ಯಾವ ಥರ ಎಕ್ಸ್ಪೀರಿಯೆನ್ಸ್ ಆಯಿತು ಅನ್ನೋದು ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಅಂತ ಹೇಳ್ತಾ, ನಿಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಈಗಲೇ ಸಬ್ಸ್ಕ್ರೈಬ್ನ ಮಾಡ್ಕೊಳ್ಳಿ, ಹಾಗೂ ಪಕ್ಕದಲ್ಲಿ ಬರೋ ಬೆಲ್ ಐಕನ್ ಮೇಲೆ ಓದಿದರೆ ನಾನು ಅದೇ ಹೊಸ ವೀಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ಫಸ್ಟ್ ನಿಮಗೆ ಬರುತ್ತೆ ಅಂತ ಹೇಳ್ತಾ ವೀಡಿಯೋ ಮುಗಿಸ್ತಾ ಇದ್ದೀನಿ. ಥ್ಯಾಂಕ್ ಯು. ಜೈ ಹಿಂದ್, ಜೈ ಕರ್ನಾಟಕ.